चाहिए जल्द से जल्द इन लोगों को अरेस्ट करें और इनको सजा दिए। अगर नहीं दिए तो हम पुलिस के खिलाफ भी हम स्ट्राइक करेंगे। जिस तरह से बीजापुर शहर में मर्डर हो रहे हैं तो ये क्यों हो रहे हैं, ये पुलिस डिपार्टमेंट सोच लेना चाहिए। आप देख रहे हैं बीजापुर समय, मैं आपके साथ खलील कलादगी। परवीन बानू की संदिग्ध मौत पर मृतिका परवीन को इंसाफ दिलाने के लिए आज शहर बीजापुर में बड़ी संख्या में लोग इकट्ठा होकर अपना आक्रोश व्यक्त करते हुए शहर के बबलेश्वर नाका से डीसी ऑफिस तक पद यात्रा कर मृतिका परवीन के पति अशफाक तालिकोटी और उसके परिवार वालों को जल्द से जल्द गिरफ्तार कर कड़ी से कड़ी सजा देने की मांग करते हुए बीजापुर डीसी को मनवी दी गई। इंसाफ ना मिलने पर बीजापुर बंद कर उग्र होराट करने की बात कही वार्ड नंबर 34 के कारपोरेटर अब्दुल रजाक वर्ती ने। आज बीजापुर में वार्ड नंबर 34 बबलेश्वर नाका के पास हाल ही में परसों के दिन जो तालिकोटी उनके घर में मर्डर हुआ उसको हम सबसे पहले खंडनीय करते हैं। जिस तरह से वो बच्ची के साथ अन्याय हुआ है, उस बच्ची वो हमारी बच्ची है। उनके गांव वाले का ये आरोप था कि इस मोहल्ले वाले कोई नहीं आए, कोई नहीं, हमके मालूम नहीं था, मतलब हमें कोई का बताया नहीं था कि उन्होंने उधर से ही मैयत लेके चले गए। तो मैयत तो यहाँ पे लाना था, मैयत हम करने वाले थे, पूरे मोहल्ले वाले पूरे शहर के लोग हम उसे उसके साथ में हैं, मगर उस बच्ची के साथ जो अन्याय हुआ है हम ये सह नहीं सकते। लगातार 5-6 सालों से उसको टॉर्चर दिया जा रहा था और उस बच्ची के साथ खिलवाड़ किया जा रहा था। इससे पहले भी रमज़ान में भी उसके साथ झगड़ा हुआ था, रमज़ान में भी उन लोगों के साथ दूसरे लोगों के साथ भी झगड़ा हुआ था। और उस वजह से जिस तरह से उसका मर्डर किया है ये सब मिलकर, ये देखने के लायक तो नहीं है। अगर इनके बच्चों के साथ हुआ तो ये क्या करते थे, आज ये कर रहे हैं कल दूसरे करेंगे, इनका देह को सीख मिलेगी। इसलिए हम इस कानून से ये रिक्वेस्ट करते हैं कि इनको खूनी को जो सजा है, सजा है मौत देना चाहिए, फांसी की सजा देना चाहिए। इनको इस तरह से खुला फिरने से नहीं छोड़ा, अगर इनको छोड़ दिया जाए तो दूसरे लोगों भी ये करने के लिए राजी हो जाएंगे, क्योंकि कानून कुछ नहीं करता, ये लोगों के जहन में आ गया है। तो कानून से बच जाने के लिए ये लोगों के लिए ये हो रहा है। तो इसलिए हम चाहते हैं कि जल्द से जल्द इन लोगों को अरेस्ट करें और इनको सजा दिए। अगर नहीं दिए तो हम पुलिस के खिलाफ भी हम स्ट्राइक करेंगे। जिस तरह से बीजापुर शहर में मर्डर हो रहे हैं तो ये क्यों हो रहे हैं, ये पुलिस डिपार्टमेंट सोच लेना चाहिए कि ये कानून उनको सख्ती से पेश नहीं आ रहा तो उनको वजह से चोरी हो रही है, मर्डर हो रहा है, हर चीज़ अन्याय हो रहा है, ये इसका जिम्मेदार खुद एसपी साहब होंगे। तो एसपी साहब को चाहिए कि ऐसे लोगों के ऊपर सख्त कार्रवाई करें और हम उन रिक्वेस्ट करते हैं कि जल्द से जल्द आरोपियों को पकड़ें और उनको सजा दिए और उनको कानून की हिरासत में लगाएं, वरना हम इससे ज़्यादा उग्र होराट करेंगे और बीजापुर बंद करके इसका जब तक इसको ये नहीं मिलती, न्याय नहीं मिलता, तब तक हम उसका होराट करेंगे। अभी हम ये डीसी ऑफिस तक जाकर ये इसके मनवी दे रहे हैं और डीसी ऑफिस को डीसी को भी समझाते हैं। अगर इसके बावजूद भी 2 दिन में उन्होंने मनवी यही है कि ये आरोपियों को सख्त से सजा दे और ये सातों जना को अरेस्ट करें और ये सातों जना के खिलाफ उनको FIR बनाए और उनको चार्जशीट बना के हवालात में अरेस्ट कर रखे। किसी की गिरफ्तारी नहीं हुई, पुलिस ने अभी तक कोई गिरफ्तारी नहीं की नहीं हो जा। और इसके साथ साथ 2 बच्चों को भी लेके गए, वो 2 बच्चों को भी मारने का संदेश हम सबको लग रहा है। जल्द से जल्द वो 2 बच्चों की जान बचाएं, वो जान बचा के 2 बच्चों की रक्षा करे। SP साहब रे वाले विनंती मार्को तीनी CPI और PS और दोनों इन्हू तना और यहाँ के हिड़दिल्ला और यहाँ के हिड़दिल्ला कत्तिल्ला अदन कारण अदा यार इधर हिन्नल अदार नमु तिलसबेकु अल्वा 7 जनरिगे अवरिगे अरेस्ट माडबेकु 7 जनरिगे अरेस्ट माडलिल्लंद्र ನಾವು ಬಿಜಾಪುರ ಬಂದ್ ಕರೆ ಕೊಟ್ಟಿಸಿ ಎಲ್ಲ ತಾಯಂದರಿಗೆ ತೋನ್ಕಿಸಿ ಆ ಹೆಣ್ಣು ಮಕ್ಕಳ ಸಲುವಾಗಿ ನಾಯಕರ ಸಲುವಾಗಿ ಹೋರಾಟ ಮಾಡ್ತೀವಿ. ಅದು ಅಲ್ಲದೆ ನೀವು ಏನ ಎರಡು ಹುಡುಗರವ್ರ ಜೊತೆಯಲ್ಲಿ ತೊಗೊಂಡು ಹೋಗ್ಯಾರ, ಮರದೂಸ ನೀನೆಲ್ಲ ಮನ್ನಿತನ ಇಲ್ಲೇ ಹುಡುಗು ಇಲ್ಲೇ ಇದ್ದ, ಆ ಹುಡುಗಗೆ ನೀನೇ ತೊಗೊಂಡು ಹೋಗ್ಯಾರ,
ಅದು ಹ್ಯಾಂಗ ತೊಗೊಂಡ್ರು, ಅವ್ರು ಯಾರು ತೊಗೊಂಡು ಹೋಗ್ಯಾರ, ಅದ್ರಿಗೆ ಯಾರು ಜವಾಬ್ದಾರ ಅದು ಹಿಡಿಬೇಕು. ಒಂದು ವೇಳೆ ತಾವು ಅವ್ರಿಗೆ ತಕ್ಷಣನೇ ಹಿಡಿಯೋದಕ್ಕೆ ಅರೆಸ್ಟ್ ಮಾಡಿಲ್ಲ ಅಂದ್ರೆ ವಿಜಾಪುರ ಬಂದ್ ಮಾಡಿ ನಾವು ಹೋರಾಟ ಮಾಡ್ತೀವಿ. ಪೊಲೀಸ್ ಪ್ರೊಟೆಕ್ಷನ್ ಸಹಿ ಕಾರ್ವಾಯಿ ನೀ ಕರಿಯ ಸಾಮ್ನಾ ಲಗ ರಾ, ಅಗರ್ ವೋ ಕಾರ್ವಾಯಿ ಕರ್ತೇ ತೋ ಇನ್ನೂ ಯಾ ಸೇ ಭಾಗ ನೀ ಜಾತೇ ಥೇ ಬಿಜಾಪುರ ಮೇ ಸೇ ದೋ ದಿನ ಉನ್ಕೋ ಅರೆಸ್ಟ್ ನಹೀ ಕಿಯೇ, ಕ್ಯೂ ನಹೀ ಕಿಯೇ, ಇಸ್ಕೇ ಪೀಚೇ ಕೌನ್ ಹೈ ವೋ ಜಾ ಖುಲಾ ಕರ್ನಾ ಚಾಹಿಯೇ. ವರ್ನಾ ಐಸಾ ದರೋ ಜಗಹ ಮರ್ಡರ್ ಹೋತೇ ಜಾಗೇ ತುಮ ಉನ್ಕೋ ಛೋಡ್ತೇ ಜಾಯೆಂಗೇ, ಫಿರ್ ಹರ್ ಏಕ್ ಮರ್ಡರ್ ಹೋತೇ ಜಾಯೇಗಾ, ಉಸ್ಕೇ ಜಿಮ್ಮೇದಾರ ಆಪ್ ರಹೇಂಗೇ. ಆಪ್ ಡಿಪಾರ್ಟ್ಮೆಂಟ್ ಸೇ ಹಮಾರಿ ಅದ್ವಾನಾ ಗುಜಾರಿಶ್ ಹೈ, ರಿಕ್ವೆಸ್ಟ್ ಅದ ತಾವು ಬೇಗನೆ ಅವ್ರಿಗೆ ಅರೆಸ್ಟ್ ಮಾಡಿ ಈ ಅಮ್ಮಗ ಪರ್ವೀನ್ ಬಾನುಗ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಅವ್ರ ತಂದೆ ತಾಯಿಗೆ ನ್ಯಾಯ ಕೊಡಿಸ್ಬೇಕು. ಎರಡು ಮಕ್ಕಳು ತೊಗೊಂಡು ಹೋಗ್ಯಾರ, ಆ ಮಕ್ಕಳಿಗೆ ಎಲ್ಲೇ ಮತ್ತು ಅವ್ರಿಗೆ ಏನು ಮಾಡ್ತಾರೆ ಗೊತ್ತಿಲ್ಲ, ಅವ್ರಿಗೆ ತಂದು ಅವ್ರ ತಾಯಿ ಅವ್ರಿಗೆ ವಾಪಸ್ ಬೇಕು. ಇಲ್ಲ ಎರಡು ದಿವಸ ಒಳಗೆ ನೀವು ವಾಪಸ್ ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ. ತಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಕೆಲಸ ಮಾಡತ್ತೀರಿ, ಎಷ್ಟೋ ಮಾಡಿದ್ರು ಸಹಿತ ಅವ್ರು ಸಿಗ್ತಾ ಇಲ್ಲ, ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಿ ಅವ್ರಿಗೆ ಹೇಳ್ಕೊಂಡು ಬರಬೇಕು. ಒಂದು ವೇಳೆ ತರಲಿ ಅಂದ್ರೆ ಒಂದು ವಾರನಾಗ ನಾವು ಬಿಜಾಪುರ ಬಂದ್ ಮಾಡಿ ಅದಕ್ಕೆ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತೀನಿ. ನನ್ನ ಹೆಸರು ಅಬ್ದುಲ್ ರಜಾಕ್ ಹೊರ್ತಿ, ಮಹಾನಗರ ಪಾಲಿಕೆ ಸದಸ್ಯರು, ವಾರ್ಡ್ ನಂಬರ್ 34, ಬಬಲೇಶ್ವರ ನಗರ, ಬಿಜಾಪುರ. ಬಿಜಾಪುರ ಶಹರ್ ಮೇ ದಿನ ದಹಾಡ ಮರ್ಡರ್ ಹೋ ರಹಾ ಹೈ, ಪೊಲೀಸೋ ಕಾ ಡರ್ ನಹೀ ಹೈ, ಲೋಗೋ ಕಿ ಕಾರ್ವಾಯಿ ಕರ್ನೆ ಕಾ ಬಹುತ್ ಜಲ್ದ್ ಸೇ ಜಲ್ದ್ ಇಂತಜಾಮ್ ಕರ್ನಾ. ಪಬ್ಲಿಕ್ ಬೇಕಾಬು ಹೋ ರಹೀ, ಪಬ್ಲಿಕ್ ಬೇಕಾಬು ಹುಯಿ ತೋ ನಹೀ ಸುನ್ ಸಕ್ತಿ. ಹರ್ ಏಕ ಔರತ್ ಕೋ ರಕ್ಷೆ ಕಿ ಜರೂರತ್ ಹೈ, ರಕ್ಷಾ ಕರ್ನಾ ಬಹುತ್ ಜರೂರತ್ ಹೈ ಪೊಲೀಸೋ ಕಾ. ಸರ್ ಮಹಿಳಾಂ ಕೋ ರಕ್ಷಾ ಕರ್ನೆ ಕಿ ಬಹುತ್ ಜರೂರತ್ ಹೈ, ಮಹಿಳಾ ಕೋ ರಕ್ಷಾ ಕರ್ನಾ, ಮಹಿಳಾ ಕಿ ಸೇಫ್ ನಹೀ ಹೈ, ಜಾನ್ ಕೋ ಬಹುತ್ ಖತರಾ ಹೈ, ಹರ್ ಏಕ ನೇ ಅಹ್ಸಾಸ್ ಕರ್ತೇ. ಬೇಟಿ ರಹತಿ ಹರ ಏಕ ಕಿ ಏಕ ಬೇಟಿ ಪೈದಾ ಹೋ ರಹತಿ, ಐಸಾ ಹರ ಏಕ ಬೇಟಿ ಕೆ ಉಪರ್ ಜ಼ುಲ್ಮ ಹೋತೆ ರಹಾ ತೋ ಬೇಟಿ ಪೈದಾ ಕ್ಯೂ ಕರ್ನಾ. ಹಾಂ ಉನ್ಕೆ ಘರ್ ಮೇ ಬೇಟಿಯಾ ನಹೀ ಹೈ, ಬಹನಾ ನಹೀ ಹೈ, ಮಾಯೆ ನಹೀ ಹೈ, ಏಕ ಬೇಟಿ ಕೋ ಸಿಖಾನಾ ಪಡಾನಾ, ಏಕಲ್ ಘರ್ ಕೋ ಕರ್ ಕೋ ದೇ ಬಾದ್ ಮೇ ಐಸೀ ಬದ್ತರ್ ಜ಼ಿಂದಗಿ ಬನಾತೇ ಹೈ, ಯೇ ಹಮಾರಿ ಕೈ ಕಿ ಜ಼ಿಂದಗಿ ಹೈ. ಹಾಂ ಹಮಾರೇ ಲಿಯೇ ಹಮಾರಾ ಬಹುತ್ ಡರ್ ಕರ್ನೆ ಕಾ ನಹೀ ಹೈ, ಹಮಾರೇ ವಾಸ್ತೆ ಅಚ್ಛಾ ಸೇ ಅಚ್ಛಾ ಹಮಾರೇ ಲಿಯೇ ಹಿಫಾಜ಼ತ್ ಕರ್ನೆ ಕಾ ನಹೀ ಹೈ, ಸಜಾ ಹೋನಾ, ಶಿಕ್ಷಾ ಹಮಾರೇ ಲಿಯೇ ಪಿಚ್ಚರ್ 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 ಪಿಚ್
ಈ ರೀತಿ ದಿನನಿತ್ಯ ಬಿಜಾಪುರನಾಗ ಎಲ್ಲ ಇದು ಆಗುತ್ತೆ. ಕಾನೂನು ಸುವ್ಯವಸ್ಥೆ ನಾವು ಏನು ಮಾಡ್ತಾ ಇದ್ದೀರಿ ನಮಗೆ ಗೊತ್ತಿಲ್ಲ. ನಮ್ಮಂಥವ್ರಿಗೆ ಜೀವನ ಮಾಡಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಅವ್ರು ದಿನನಿತ್ಯ ಮನೆ ತಿರುಗಾಗಲತ್ತವ, ದಿನನಿತ್ಯ ಮರ ಆಗತ್ತವ, ದಿನನಿತ್ಯ ಎಲ್ಲರಿಗೆ ಏನಾರು ಅಪ್ಪಣ ಆಗತ್ತವ, ಆಪ್ ಮಡ ಆಗತ್ತವ, ಈ ಎಲ್ಲ ಮೊದಲು ಬಿಜಾಪುರನಾಗ ಇದ್ದೀನಿ. ಇತ್ತೀಚೆಗೆ ಏನು ಆಗತ್ತೈತಿ, ಭಾಳ ಇದು ಕೆಟ್ಟ ವಾತಾವರಣ ಆಗತ್ತೆ. ಎಲ್ಲಿ ಬಿ ಆರ್ ಯು ಪಿ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ ನಮಗೆ. ಇಂಥ ಶಾಂತಿ ಈ ಊರಿನಲ್ಲಿ ಈ ಥರ ಆಗ್ತಾ ಇದೆ ಒಳ್ಳೆಯ ವಿಷಯ. ನಾವು ದಯಮಾಡಿ ಅವ್ರು ಎರಡು ಮೂರು ದಿವಸದಾಗ ಅವ್ರು ಮನವಿ ಮಾಡ್ತೀವಿ ಸರ್, ನಾವು ದಯಮಾಡಿ ನಮ್ಮ ಎಲ್ಲರಿಗೆ ಸರ್ ದಯಮಾಡಿ ಅಂತ ಯಾವ ಆಗಲ ಕೊಡಬೇಡಿ. ದಯಮಾಡಿ ಎಲ್ಲ ಬಿಜಾಪುರ ಮಂದಿಗೆ ರಕ್ಷಣೆ ಮಾಡುತ್ತೆ ಅಂತ ನಮ್ಮಲ್ಲಿ ವಿನಂತಿ ಮಾಡ್ತೀವಿ. ಸರ್ ಎಸ್ ಪಿ ಸಾಹೇಬ್ರು ಸ್ವಲ್ಪ ಸಮಯದಿಂದ ಎಲ್ಲರಿಗೆ ಕೇಳುವ ಮಾಡುತ್ತೆ, ಅವ್ರಿಗೆ ಕಳಕ್ ಮಾಡ್ಬೇಕಂತಾರೆ, ಅದು ಸರಿಯಲ್ಲ. ಹಾಂ, ಅದು ಎಲ್ಲ ರೀತಿಯಿಂದ ಅವ್ರಿಗೆ ಅದು ಕೂಡ ಅದು ಮಾಡ್ಬೇಕಂತದ್ದು. ಅವ್ರಿಗೊಂದು ಹಿರಿಯ ಅಧಿಕಾರಿಗಳು ಯಾರು ಬಂದ್ರೆ ಅವ್ರಿಗೆ ಸ್ವಲ್ಪ ಕೂಡಿ ಸ್ಪಂದನೆ ಮಾಡುವಂತ ಹೇಳ್ತಾರೆ ಕೂಡ. ಯಾಕಂದ್ರೆ ಎಲ್ಲ ರೀತಿ ಪಡಕ್ಕೆ ಹಣ ಸರಿಯಾಗುತ್ತೆ. ನಾವು ಏನಿಲ್ಲ, ಯಾರು ಏನು ಹೇಳಕ್ಕೆ ನಾವು ನ್ಯಾಯ ಕೇಳಬೇಕು, ನ್ಯಾಯವಾದಿ ಇರ್ತದೆ ನಿಮ್ಮಲ್ಲಿ ಕೇಳೋದು. ನಾವು ನೀವು ದಯಮಾಡಿ ಇದು ಮಾಡಿ ಇದ್ರ ಬಗ್ಗೆ ಅವ್ರಿಗೆ ಎರಡು ಮೂರು ದಿವಸಕ್ಕೆ ಅರೆಸ್ಟ್ ಮಾಡಲಿಲ್ಲಪ್ಪ ಅಂದ್ರೆ. ವಿಜಯಪುರ ನಗರದಲ್ಲಿ ಸ್ಟೈಲಿಶ್ ಉಡುಪಿನಲ್ಲಿ ಹೆಸರುವಾಸಿಯಾದ ಮೆಟಾಲಿಕ್ಸ್ ಫಾರ್ ರಂಜಾನ್ ಧಮಾಕ ಆಫರ್ 10-50% ಡಿಸ್ಕೌಂಟ್. ಮೆಟಾಲಿಕ್ ಸ್ಟೈಲಿಶ್ ವೇರ್ಸ್ ಮೆನ್ಸ್ ವುಮೆನ್ಸ್ ಕಿಡ್ಸ್ ವೇರ್ಸ್ ಗ್ರಾಹಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ 10-50% ಡಿಸ್ಕೌಂಟ್ ಆಫರ್ ಇದಲ್ಲದೆ ವುಮೆನ್ಸ್ ಅಂಡ್ ಕಿಡ್ಸ್ ಗ್ರಾಹಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ 10-50% ಧಮಾಕ ಆಫರ್. ಬಿಎಲ್ಡಿಇ ರಸ್ತೆಯ ಎಸ್ಎಸ್ ಕಾಂಪ್ಲೆಕ್ಸ್ ಎದುರಿನ ಅಕ್ಕ ಮಹಾದೇವಿ ಕ್ರಾಸ್ ರಸ್ತೆಯ ಗಂಜ್ ಪಕ್ಕದಲ್ಲಿ ವಿಜಯಪುರ. और खबरों के लिए जुड़े रहिएगा आपके अपने चैनल बीजापुर समय के साथ.